ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಅಭಿರುಚಿ. ಇವತ್ತು ನಾನು ತೋರಿಸ್ತಾ ಇರೋಂಥ ರೆಸಿಪಿ ಸಿಂಪಲ್ ಆಗಿ ಬಿಸಿಲುಗಾಲದಲ್ಲಿ ಮಾಡುವಂತಹ ಆಲೂಗಡ್ಡೆ ಚಿಪ್ಸ್ ಸಂಡಿಗೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬೇಸಿಗೆಗಾಲದಲ್ಲಿ ಈ ಚಿಪ್ಸ್ ಸಂಡಿಗೆ ಮಾಡಿಟ್ಕೊಂಡ್ಬಿಟ್ರೆ ವರ್ಷಗಳಾದರೂ ಹಾಳಾಗೋದಿಲ್ಲ. ತುಂಬಾ ಈಸಿಯಾಗಿ ಹೇಗೆ ಮಾಡೋದು ಈ ಆಲೂಗಡ್ಡೆ ಚಿಪ್ಸ್ ಸಂಡಿಗೆ ಅನ್ನೋದನ್ನು ನೋಡ್ಕೊಳ್ಳೋಣ, ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಸುಮಾರು ದೊಡ್ಡ ಸೈಜಿನ ಆಲೂಗಡ್ಡೆಗಳು 6 ತೊಗೊಂಡಿದ್ದೀನಿ. ಈ ಸೈಜಲ್ಲಿರೋದು ತೊಗೊಂಡಿದ್ದೀನಿ. ನಿಮಗೆ ಯಾವುದು ಅವೈಲಬಲ್ ಇರುತ್ತೋ ಅದನ್ನು ತೊಗೊಳ್ಳಿ. ಚೆನ್ನಾಗಿ 2-3 ಬಾರಿ ವಾಶ್ ಮಾಡಿಕೊಂಡು ಇದರ ಸಿಪ್ಪೆನೆಲ್ಲ ಪೀಲರಿಂದ ತೆಕ್ಕೊಂಡಿದ್ದೀನಿ. ಇದು ತೆಗೆದಾದ್ಮೇಲೆ ಇಮ್ಮಿಡಿಯೇಟ್ ನೀರಲ್ಲಿ ಹಾಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಕಲರ್ ಚೇಂಜ್ ಆಗೋಗುತ್ತೆ. ಇವಾಗ ನೋಡಿ, ಎಲ್ಲನೂ ಸಿಪ್ಪೆ ತೆಗೆದಿಟ್ಕೊಂಡು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚಿಪ್ಸ್ ರೀತಿ ಸ್ಲೈಸಸ್ ಮಾಡ್ಕೊಳ್ಳೋಣ. ಈ ತುರಿಯೋ ಮಣೆ ಇರುತ್ತಲ್ವ, ಅದರಲ್ಲಿ ಈ ರೀತಿ ಸ್ಲೈಸಸ್ ಮಾಡ್ಕೋತಿದ್ದೀನಿ. ನೀವು ಯಾವಾಗಲೂ ಚಿಪ್ಸ್ ಮಾಡೋದಕ್ಕೆ ಯಾವ್ದು ತೊಗೋತೀರೋ ಅದನ್ನು ತೊಗೊಂಡ್ರೂ ಪರವಾಗಿಲ್ಲ. ಇವಾಗ ಎಲ್ಲ ಆಲೂಗಡ್ಡೆಗಳನ್ನು ಈ ರೀತಿಯಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಮೀಡಿಯಂ ದಪ್ಪ ಇರಬೇಕು, ತುಂಬ ದಪ್ಪ ಏನೂ ಇರೋವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಇದ್ದರೆ ಸಾಕು, ಮೀಡಿಯಂ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಕಾಣೋಂಗಿರಬೇಕು. ಹಾಗಂತ ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ. ಎಲ್ಲದನ್ನು ಇವಾಗ ತೊಳೆದು 2-3 ಬಾರಿ ತೊಳೆದು ತೊಳೆದು ಸ್ಟಾರ್ಚ್ನ ತೆಕ್ಕೋಬೇಕಾಗತ್ತೆ. ಇದು ಶಿಫ್ಟ್ ಮಾಡ್ಕೋತಿದ್ದೀನಿ ನೋಡಿ, ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಜಸ್ಟ್ ನೀರಲ್ಲಿ ಹಾಕ್ಕೊಂಡು ಈ ರೀತಿ ತೊಳ್ಕೋಬೇಕು. ಆವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಇಲ್ಲಾಂದರೆ ಕ್ರಿಸ್ಪಿಯಾಗಿ ಬರೋದಿಲ್ಲ. ಇವಾಗ ಮತ್ತೆ ನೀರನ್ನು ಚೇಂಜ್ ಮಾಡ್ತಾ 2-3 ಬಾರಿ ಈ ರೀತಿ ಎಲ್ಲ ಸ್ಲೈಸಸನ್ನು ವಾಶ್ ಮಾಡಿ ಇಟ್ಕೋಬೇಕು. ಆನಂತರ ಒಂದು ಸ್ಟವ್ ಮೇಲೆ ನೀರನ್ನು ಹಾಕಿಬಿಟ್ಟು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು 1.5 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀರು ಇನ್ನೇನು ಕುದಿತಾ ಇದೆ ಅನ್ನೋ ಟೈಮಲ್ಲಿ ಈ ಆಲೂಗಡ್ಡೆ ಸ್ಲೈಸಸ್ಸನ್ನು ಹಾಕೋಬೇಕಾಗತ್ತೆ. ಫಸ್ಟೇ ಹಾಕೊಳ್ಳೋದಕ್ಕೆ ಹೋಗಬೇಡಿ, ನೀರು ಕುದಿಯುವಾಗ ಹಾಕ್ಕೊಳ್ಳಿ. ಆನಂತರ ಹಾಗೆ ಇದನ್ನು ಒಂದೇ ಒಂದು ಕುದಿ ಕುದಿಸ್ಕೋಬೇಕು. ಇವಾಗ ನೋಡಿ, ಒಮ್ಮೆ ಮಿಕ್ಸ್ ಮಾಡಿ ಹಾಗೆ ಬಿಡ್ತಾ ಇದ್ದೀನಿ. ತುಂಬ ಕುದಿಸ್ಕೊಂಬಿಟ್ರೆ ಎಲ್ಲ ಪುಡಿಪುಡಿ ಆಗಿಬಿಡುತ್ತೆ ಆಲೂಗಡ್ಡೆ, ಇದನ್ನು ಒಣಗಿಸಿದ್ರೂ ಪ್ರಯೋಜನ ಇಲ್ಲ. ಇವಾಗ ನೀರು ಜಸ್ಟ್ ಒಂದು ಕುದಿ ಕುದಿದೆ. ಸ್ಟವ್ ಆಫ್ ಮಾಡಿಕೊಂಡು ಆಲೂಗಡ್ಡೆ ಎಲ್ಲಿವರೆಗೂ ಬೇಯಿಸ್ಕೋಬೇಕು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಕೈಯಿಂದ ಮುಟ್ಟಿದ್ರೆ ಅದು ಕಟ್ಟಾಗಬೇಕಷ್ಟೆ. ತುಂಬ ಮೆತ್ತಗಾಗೋದು ಬೇಡ, ಹಾಗೆ ತುಂಬ ಡ್ರೈ ಆಗಿರೋದು ಬೇಡ. ಇದು ಪರ್ಫೆಕ್ಟಾದ ಕನ್ಸಿಸ್ಟೆನ್ಸಿ. ಇದನ್ನು ಎಲ್ಲದನ್ನು ತೆಗೆದು ಒಂದು ತೂತ್ ಬಟ್ಟಲಲ್ಲಿ ಹಾಕೋತಿದ್ದೀನಿ. ನೀರೆಲ್ಲ ಕಂಪ್ಲೀಟಾಗಿ ಹೋಗಲಿ. ನಿಮಗೇನಾದರೂ ತುಂಬ ಬೆಂದಿದೆ ಅಂತ ಅನಿಸ್ಬಿಟ್ರೆ ಇಮಿಡಿಯೇಟ್ ತಣ್ಣೀರಲ್ಲಿ ಇದನ್ನು ಒಮ್ಮೆ ತೊಳೆದ್ಬಿಡಿ, ಅದು ಕೂಡ ಪರವಾಗಿಲ್ಲ. ಆದರೆ ಉಪ್ಪೆಲ್ಲ ಹೋಗ್ಬಿಡತ್ತೆ, ಆ ಕಾರಣಕ್ಕಾಗಿ ತೊಳೆಯುವಂಥ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ಇದನ್ನು ತೂತ್ ಬಟ್ಟಲಿಗೆ ಹಾಕ್ಕೊಂಡು ಇಟ್ಕೋಬೇಕಾಗತ್ತೆ. ಇವಾಗ ತೂತ್ ಬಟ್ಟಲಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ನಂತರ ಒಂದು ದೊಡ್ಡ ಪರಾತ ಅಥವಾ ಪ್ಲೇಟ್ ಯಾವುದ್ರಲ್ಲಾದರೂ ಈ ಎಲ್ಲ ಚಿಪ್ಸ್ಗಳನ್ನು ಬಿಡಿಬಿಡಿಯಾಗಿ ಜೋಡಿಸ್ಕೋಬೇಕು. ಈ ರೀತಿ ಜೋಡಿಸ್ಕೊಂಡಿದ್ದಾದ್ಮೇಲೆ ಸುಮಾರು 2-3 ದಿನ ತುಂಬ ಬಿಸಿಲಿರುವಂಥ ಟೈಮಲ್ಲಿ ಇದನ್ನು ಬಿಸಿಲಿಗೆ ಇಟ್ಬಿಟ್ಟು ಒಣಗಿಸ್ಕೋಬೇಕಾಗತ್ತೆ. ಪೂರ್ತಿಯಾಗಿ ನೀರೆಲ್ಲ ಹಿಂಗೆ ಹೋಗಿ ಡ್ರೈ ಆಗಿ ಇರಬೇಕು. ಯಾವ ರೀತಿ ಒಣಗಿರಬೇಕು ಅಂತ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಇಷ್ಟು ಚೆನ್ನಾಗಿ ಗರಿಗರಿಯಾಗಿ ಒಣಗಿರಬೇಕು. ಈ ರೀತಿ ಒಣಗಿಸ್ಕೊಂಡ್ರೆ ಮಾತ್ರ ನಮಗೆ ಚೆನ್ನಾಗಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಾಂದರೆ ಬೂಸ್ಟ್ ಬಂದುಬಿಡತ್ತೆ, ಇಲ್ಲಾಂದರೆ ಮೆತ್ತಗಾಗುತ್ತೆ ಕರೆದಾಗ. ಇವಾಗ ಇದನ್ನು ಎಣ್ಣೆಲಿ ಹಾಕಿ ಕರೆದು ತೋರಿಸ್ತಿದ್ದೀನಿ ನೋಡಿ. ನಾನಿಲ್ಲಿ ಬಿಸಿಲಿಂದ ಡೈರೆಕ್ಟ್ ತಂದಿದ್ದ ತಕ್ಷಣವೇ ಕರೆದಿರೋದ್ರಿಂದ ಮಧ್ಯದಲ್ಲಿ ಸ್ವಲ್ಪ ಕಪ್ ಕಪ್ ಕಾಣಿಸ್ತಿದೆ. ಒಂದು 2-3 ದಿನ ಆದರೆ ಅದು ಕೂಡ ಹೋಗ್ಬಿಟ್ಟು ಚೆನ್ನಾಗಿ ಬಿಳಿ ಬಣ್ಣದಲ್ಲಿ ಬರುತ್ತೆ ಈ ಚಿಪ್ಸ್ ಸಂಡಿಗೆಗಳು. ಇವಾಗ ಇನ್ನೊಂದು ಟ್ರಿಪ್ ಹಾಕಿ ಕರೆದು ತೋರಿಸ್ತೀನಿ ನೋಡಿ. ಚೆನ್ನಾಗಿ ಎಣ್ಣೆ ಕಾಯಿಸ್ಕೋಬೇಕು ಈ ರೀತಿ ಚಿಪ್ಸ್ಗಳನ್ನು ಕರಿಯೋದಕ್ಕೆ. ಇವಾಗ ನೋಡಿ, ಮತ್ತೊಂದು ಸೆಟ್ಟು ಕರೆದಿದ್ದೀನಿ. ಪೂರ್ತಿ ಎಣ್ಣೆ ಎಲ್ಲ ಹೋಗಿ ಡ್ರೈ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಮುರಿದು ತೋರಿಸ್ತೀನಿ ನೋಡಿ. ಇದು ಪ್ಲೇನ್ ಚಿಪ್ಸ್ ಆಗುತ್ತೆ ಚಿಪ್ಸ್ ಸಂಡಿಗೆ. ಇದ್ರ ಜೊತೆಲಿ ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಗೆ ಅಚ್ಚಕಾರದ ಪುಡಿ ಹಾಕೊಂಡು ಕೂಡ ತಿನ್ನಬಹುದು, ತುಂಬಾ ಟೇಸ್ಟಿಯಾಗಿರುತ್ತೆ. ಖಾರ ಇಷ್ಟಪಡೋರು ಈ ರೀತಿ ಮಾಡ್ಕೊಳ್ಳಿ. ನೋಡಿದ್ರಲ್ವಾ ಎಷ್ಟು ಸುಲಭವಾಗಿ ಈ ಆಲೂಗಡ್ಡೆ ಚಿಪ್ಸ್ ಸಂಡಿಗೆನ ಮನೆಯಲ್ಲೇ ಮಾಡ್ಕೋಬಹುದು ಅಂತ. ಹಾಗೆ ಇದನ್ನು ವರ್ಷಗಟ್ಟಲೆ ಸ್ಟೋರ್ ಕೂಡ ಮಾಡ್ಕೋಬಹುದು. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ಯಮ್ಮಿಯಾದ ಒಳ್ಳೆ ಒಳ್ಳೆ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಂಟಿಲ್ ದನ್, ಹ್ಯಾಪಿ ಕುಕಿಂಗ್, ಹ್ಯಾಪಿ ಈಟಿಂಗ್, ಟೇಕ್ ಕೇರ್, ಬಾಯ್ ಬಾಯ್, ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.